ಸ್ವಯಂ ಪಾಕ ಅಭಿಮಾನಿಗಳಿಗೆ ಸ್ವಾಗತ. ಇವತ್ತು ನಾವು ಸಿಂಪಲ್ ಆಗಿ ಮಾಡುವಂತ ಒಂದು ಮನೆ ಮದ್ದನ್ನ ತೋರಿಸ್ತಾ ಇದ್ದೀನಿ. ಇದು ಕಫ, ಕೆಮ್ಮು, ನೆಗಡಿಗೆಲ್ಲ ತುಂಬಾನೇ ಅನುಕೂಲ ಆಗುತ್ತೆ ಮತ್ತೆ ಸಿಂಪಲ್ ಆಗಿ ಮಾಡುವಂಥದ್ದು. ಇದಕ್ಕೆ ನಾನು ಇಲ್ಲಿ ದೊಡ್ಡ ಪತ್ರೆ ಎಲೆಗಳನ್ನ ಉಪಯೋಗಿಸ್ಬಿಟ್ಟು ಮಾಡ್ತಾ ಇದ್ದೀನಿ. ನಮ್ಮ ಫ್ಯಾಮಿಲಿನಲ್ಲಿ ಇದು ತುಂಬಾ ಚೆನ್ನಾಗಿ ವರ್ಕ್ ಆಗಿದೆ. ನೀವು ಕೂಡ ಟ್ರೈ ಮಾಡ್ಬೋದು. ಇದರಿಂದ ಹಾನಿ ಏನಿಲ್ಲ, ಸೈಡ್ ಎಫೆಕ್ಟ್ಸ್ ಏನಿರೋದಿಲ್ಲ. ಇದನ್ನ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ 1/4 ಟೀ ಸ್ಪೂನ್ ಜೀರಿಗೆ, 1-8 ಮೆಣಸಿನಕಾಳು ಇವೆರಡನ್ನ ಮೊದಲಿಗೆ ಪುಡಿ ಮಾಡಿ ಇಟ್ಕೊಳ್ಳೋಣ. ಇದೇನು ಸಣ್ಣ ಪುಡಿ ಆಗ್ಬೇಕಂತ ಇಲ್ಲ, ಸ್ವಲ್ಪ ಅರ್ಧಂಬರ್ಧ ಕುಟ್ಕೊಂಡಿದ್ರು ಸಾಕು. ಯಾಕೆಂದ್ರೆ ಇದನ್ನ ನಾವು ಕುದಿಸ್ಬಿಟ್ಟು ಮತ್ತೆ ಶೋಧಿಸ್ಬಿಟ್ಟೆ ಕುಡಿಯೋದು. 4-5 ದೊಡ್ಡ ಪತ್ರೆ ಎಲೆ, ಇದನ್ನ ಸಣ್ಣದಾಗಿ ಹೆಚ್ಚಿಕೊಳ್ಳಿ. ಈ ತರ ಹೆಚ್ಚಿಕೊಂಡು ಒಂದು ಪಾತ್ರೆಗೆ 1 ಲೋಟ ನೀರು ಹಾಕಿ ಕುದಿಯಕ್ಕಿಡಿ. ಹಾಗೆ ಹೆಚ್ಚಿಕೊಂಡಿರುವಂಥ ದೊಡ್ಡ ಪತ್ರೆ ಎಲೆಗಳು, ಪುಡಿ ಮಾಡಿಟ್ಕೊಂಡಿರುವಂಥ ಜೀರಿಗೆ ಮತ್ತು ಮೆಣಸು ಒಂದ್ಸಲ ಮಿಕ್ಸ್ ಮಾಡಿ ಇವಾಗ ಚೆನ್ನಾಗಿದು ಕುದೀಲಿ. ಈ ಥರ ಕುದಿಯೋಕ್ಕೆ ಶುರು ಆದಮೇಲೆ 1-2 ನಿಮಿಷ ಕುದಿಬೇಕು. ಈಗ 2 ನಿಮಿಷ ಚೆನ್ನಾಗಿ ಕುದ್ದಿದೆ. ಇದನ್ನು ಹೀಟನ್ನು ಆಫ್ ಮಾಡಿಬಿಟ್ಟು ಕುಡಿಯುವಷ್ಟು ಒಂದು ಹದಕ್ಕೆ ಬರುವಷ್ಟು ಹೊತ್ತು ಮುಚ್ಚಿಟ್ಟಿರೋಣ. ಆಮೇಲೆ ಇದನ್ನು ಸೋಸ್ಕೊಂಡು ಕುಡಿಬೇಕು. ಈಗ ಇದೊಂದು ಕುಡಿಯೋ ಅಂತ ಒಂದು ಹದಕ್ಕೆ ಬಂದಿದೆ. ಇದನ್ನು ಒಂದು ಲೋಟಕ್ಕೆ ಶೋಧಿಸ್ಕೊಳ್ಳೋಣ. ಡಯಾಬಿಟೀಸ್ ಇದ್ದವ್ರು ಇದನ್ನು ಹಾಗೆ ಕುಡಿಬಹುದು ಬಿಸಿ ಬಿಸಿಯಾಗಿ. ಇಲ್ಲ ಅಂತಂದರೆ ನಿಮಗೆ ಹಾಗೆ ಕುಡಿಯೋಕ್ಕಾಗಲ್ಲ ಅಂತಂದರೆ ಕುದಿಯೋ ನೀರಿಗೆ ನೀವು ಜೇನನ್ನು ಹಾಕಬಾರ್ದು. ಈಗ ಇದು ಒಂದು ಕುಡಿಯುವಂಥ ಹದದಲ್ಲಿದೆ. ಇದಕ್ಕೆ ನೀವು ಬೇಕಾದರೆ 1 ಚಮಚದಷ್ಟು ಜೇನುತುಪ್ಪನ ಹಾಕ್ಕೊಂಡು, ಅಥವಾ ಜೇನುತುಪ್ಪ ಬೇಡ ಅಂತಂದರೆ ನೀವು ಒಳ್ಳೆ ಬೆಲ್ಲ, ಕರಿ ಬೆಲ್ಲ ಇದ್ದರೆ ಅದನ್ನು ಹಾಕ್ಕೊಂಡು ಒಂಚೂರು ಮಿಕ್ಸ್ ಮಾಡಿಕೊಂಡು ಬಿಸಿ ಬಿಸಿಯಾಗಿ ಇದನ್ನು ದಿನಕ್ಕೆ 2 ಸಲ ಕುಡಿದ್ರೆ ನಿಮಗೆ ಕಫ, ಕೆಮ್ಮು ಮತ್ತು ಒಂದು ನೆಗಡಿ ಇರತ್ತಲ್ಲ, ಅದು ಸ್ವಲ್ಪ ಕಡಿಮೆ ಆಗುತ್ತೆ. ಬೆಳಗ್ಗೆ ಒಂದ್ಸಲ, ರಾತ್ರಿ ಒಂದ್ಸಲ ಕುಡಿಬೋದು. ಇದಕ್ಕೆ ನೀವು ಕರಿಬೆಲ್ಲ ಅಥವಾ ಜೇನುತುಪ್ಪ ಆದರೆ ನೀವು ಸ್ವಲ್ಪ ಆರಾದ್ಮೇಲೆ ಹಾಕೋಬೇಕು, ಕುದಿಸಕ್ಕೆ ಹಾಕಬಾರ್ದು. ನೀವು ಕೆಮಿಕಲ್ ಸಕ್ಕರೆ ಹಾಕೊಳ್ಳೋದಾದ್ರೆ ಅಥವಾ ಬೆಲ್ಲ ಹಾಕೋದಾದ್ರೆ ಕುದಿಸ್ಬೇಕಾದ್ರೆ ನಿಮ್ಗೆ ಎಷ್ಟು ಸಿಹಿ ಬೇಕೋ ಅಷ್ಟನ್ನು ಹಾಕ್ಕೊಂಡು ಕುದಿಸ್ಕೋಬೋದು. ಕಫ, ಕೆಮ್ಮು, ನೆಗಡಿ ಇದ್ದಾಗ ಒಂದು ಸುಲಭವಾದ ಮನೆ ಮದ್ದನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಡ್ವಲ್ಲ. ನಿಮಗೆ ನೆಗಡಿ, ಕಫ ಅಥವಾ ಕೆಮ್ಮು ಇದ್ದಾಗ ಒಂದ್ಸಲ ಟ್ರೈ ಮಾಡಿ. ನಿಮಗೆ ಅನುಕೂಲ ಆಯಿತಾ ಅನ್ನೋದನ್ನು ಖಂಡಿತ ತಿಳಿಸಿ. ನಮಸ್ಕಾರ.